ಜೀವನದಲ್ಲಿ ಬದಲಾವಣೆಯನ್ನ ಕಾಣಬೇಕಾದ್ರೆ ವಿದ್ಯಾರ್ಥಿ ದೆಸೆಯಿಂದಲೇ ದೃಢ ನಿರ್ಧಾರವನ್ನ ಕೈಗೊಂಡ್ರೆ ಮಾತ್ರ ಬದಲಾವಣೆ ಕಾಣಲು ಸಾಧ್ಯವೆಂದು ಪ್ರಾಚಾರ್ಯ ಎಡಿ ಚೌಹಾಣ್ ಹೇಳಿದರು. ವಿಜಯಪುರ ಜಿಲ್ಲೆಯ ಕೊಲ್ಹಾರ ಪಟ್ಟಣದಲ್ಲಿ ಶ್ರೀ ಸಂಗಮೇಶ್ವರ ವಿದ್ಯಾವರ್ಧಕ ಸಂಘದ ಅಧೀನದಲ್ಲಿ ಒಳಪಡುವ ಶ್ರೀ ಸಂಗಮೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಅವರ ಜಯಂತಿಯ ಕಾರ್ಯಕ್ರಮವನ್ನು ವಿದ್ಯಾರ್ಥಿನಿಯರು ಪ್ರಾರ್ಥನೆ ಗೀತೆಯೊಂದಿಗೆ ಪ್ರಾರಂಭ ಮಾಡಿದರು. ಮಹನೀಯರ ಭಾವಚಿತ್ರಕ್ಕೆ ಉಪನ್ಯಾಸಕಿ ಹಾಗೂ ಪ್ರಾಚಾರ್ಯ ಎಡಿ ಚೌಹಾಣ್ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಿ ಹಾಗೂ ಜಯಂತಿ ಅಂಗವಾಗಿ ತಾಲೂಕು ಕಾರ್ಯನಿರತ ಪತ್ರಕರ್ತರನ್ನ ಸನ್ಮಾನಿಸಿ ಗೌರವಿಸಿ ಮಾತನಾಡಿದ ಅವರು, ಈ ಹಿಂದೆ ಜಯಂತಿಯನ್ನ ಸಂಕ್ಷಿಪ್ತವಾಗಿ ಸರಳತೆಯಿಂದ ಆಚರಣೆ ಮಾಡಲಾಗ್ತಿತ್ತು, ಈ ಬಾರಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗಿದೆ. ಜೀವನದಲ್ಲಿ ದೃಢ ನಿರ್ಧಾರವನ್ನ ತೆಗೆದುಕೊಂಡ್ರೆ ಬದಲಾವಣೆ ಕಾಣಲು ಸಾಧ್ಯ. ಹೀಗಾಗಿ ಗಾಂಧೀಜಿಯವರು ಮಹಾತ್ಮ ಎಂದು ಕರೆಸಿಕೊಂಡರು. ವಿದ್ಯಾರ್ಥಿಗಳು ಸಹ ವಿದ್ಯಾರ್ಥಿ ದೆಸೆಯಿಂದಲೇ ದೃಢ ನಿರ್ಧಾರ ತೆಗೆದುಕೊಂಡ್ರೆ ಏಳಿಗೆ ಸಾಧ್ಯ. ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ತಾಲೂಕು ಜಿಲ್ಲಾ ಮಟ್ಟದ ಕ್ರೀಡಾಕೂಟದ ವಿವಿಧ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. 15 ವರ್ಷಗಳಲ್ಲಿ ಪ್ರತಿಶತ 65% ವಿದ್ಯಾರ್ಥಿಗಳು ನಮ್ಮ ಕಾಲೇಜಿಗೆ ಬಹುಮಾನವನ್ನ ತಂದುಕೊಟ್ಟಿದ್ದಾರೆ. ಇದೇ ನವೆಂಬರ್ 19, 20, 21ರಂದು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನ ಕೋಲ್ಹಾರ ಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ರಾಜ್ಯದಿಂದ 480 ವಿದ್ಯಾರ್ಥಿನಿಯರು ಹಾಗೂ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸುವರು. ಪಟ್ಟಣ ಹಾಗೂ ಈ ಕಾಲೇಜು ರಾಜ್ಯ ಮಟ್ಟದಲ್ಲಿ ಹೆಸರಾಗಲಿ ಎಂಬ ಉದ್ದೇಶದಿಂದ ಪಂದ್ಯಾವಳಿಯನ್ನ ಏರ್ಪಡಿಸಲಾಗಿದೆ. ಇದಕ್ಕೆಲ್ಲ ತಮ್ಮ ಸಹಕಾರ ಅಗತ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕ ಹಾಗೂ ಹವ್ಯಾಸಿ ಪತ್ರಕರ್ತ ಮಲ್ಲಿಕಾರ್ಜುನ್ ಕುಪ್ಕಡ್ಡಿ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು. ತಾಲೂಕು ಜಿಲ್ಲಾ ಮಟ್ಟದ ಕ್ರೀಡಾಕೂಟದ ವಿವಿಧ ಕ್ರೀಡೆಯಲ್ಲಿ ಭಾಗವಹಿಸಿ ಬಹುಮಾನ ಪಡೆದುಕೊಂಡ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪತ್ರಕರ್ತರಾದ ಈರಯ್ಯ ಗಣಕುಮಾರ್, ಮುನ್ನಾ ಕಮತ್ಗಿ, ಅರುಣ್ ಕುಮಾರ್ ಅವರ್ ಸಂಗ್, ಪ್ರಭು ಗಣಿ, ರವಿ ತುಪ್ಪತ್ ಸೇರಿದಂತೆ ಉಪನ್ಯಾಸಕರು ಉಪಸ್ಥಿತರಿದ್ದರು. ಇವತ್ತು ಸೇರಿದ್ದು ಬಹಳ ಸಂತೋಷದ ದಿನ. ಈ ಒಂದು ಬೆಳಿಗ್ಗೆ ನಮ್ಮ ಸಂಸ್ಥೆ ಇಲ್ಲಿ ತನಕ ಆಗಿರ್ಲಿಕ್ಕಿಲ್ಲ ಅಂತ ನನಗೆ ಅನಿಸ್ತದೆ. ಇವತ್ತು ನಮ್ಮ ಸಂಸ್ಥೆ ಹುಟ್ಟಿ ಸುಮಾರು 75 ವರ್ಷಗಳ ಸಮೀಪ ನಾವು ಬರ್ತಾ ಇದ್ದೇವೆ. ಎಲ್ಲಾ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೇವೆ ನಾವು ಸುಮಾರು ವರ್ಷಗಳ ಕಾಲ. ಆದ್ರೆ ಒಂದೇ ವೇದಿಕೆಯಲ್ಲಿ ಇಲ್ಲಿ ಇಡೀ ಮಾಧ್ಯಮ ಮಿತ್ರರನ್ನು ಕರ್ಕೊಂಡು ಬಂದಿರತಕ್ಕಂಥ ಕಾರ್ಯಗಳನ್ನು ಮಾಡಿರ್ತಕ್ಕಂಥವ್ರು ಚವನ್ ಗುರು. ಆ ನಾನು ಕೂಡ ನಿಮ್ಮೊಂದಿಗಿತ್ತು ಬಿಡುವಿನ ವೇಳೆಯಲ್ಲಿ ಒಂದೇನೋ ಹವ್ಯಾಸ ಪರಿವರ್ತ ಹವ್ಯಾಸ ಅದರಲ್ಲಿ ಒಂದೇನೋ ಒಂದು ಕನ್ನಡಪ್ರಭ ವರದಿಗಾರನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ಶಾಲೆಯ ಕೆಲಸದೊಂದಿಗೆ ಬಿಡುವಿನ ವೇಳೆಯಲ್ಲಿ ಬೇರೆ ಬೇರೆಯವರು ಬೇರೆ ಬೇರೆ ರೀತಿ ಕೆಲಸ ಮಾಡುವಾಗ ನಾವು ಕೂಡ ಒಂದು ಸಾಮಾಜಿಕ ಸೇವೆಯಲ್ಲಿ ಕೆಲಸ ಮಾಡ್ಬೇಕಂತ ತಿಳ್ಕೊಂಡು ಇವತ್ತು ಒಬ್ಬ ಮಾಧ್ಯಮದ ಪತ್ರಿಕಾ ಮಿತ್ರನಾಗಿ ಇವತ್ತು ನಾನು ಇವ್ರ ಜೊತೆ ಭಾಗವಹಿಸಿದ್ದು ಕೂಡ ನನ್ನ ಒಂದು ಪುಣ್ಯದ ಕೆಲಸ ಅಂತೇಳಿ ಬಹಳ ಸಂತೋಷದಿಂದ ಇವತ್ತು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಗಾಂಧೀಜಿಯವರ ಜಯಂತಿಯನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ವಿ. ಶಾಸ್ತ್ರೀಜಿ ಜಯಂತಿ ಕೂಡ ಆಚರಣೆ ಮಾಡ್ತಾ ಇದ್ವಿ. ನಿಮ್ಗೆ ಗೊತ್ತಿರಲಿ, ಗಾಂಧೀಜಿಯವರು ಕೂಡ ಪತ್ರಕರ್ತರಾಗಿದ್ರು. ಗಾಂಧೀಜಿಯವರು ಕೂಡ ಪತ್ರಕರ್ತರು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಡುವುದರಲ್ಲಿ ಹಗಲಿರು ಶ್ರಮಿಸಿರ್ತಕ್ಕಂಥ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಕೂಡ ಒಬ್ಬರು ಪತ್ರಕರ್ತರು. ತಮ್ಮ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿಯೂ ಕೂಡ ತಮ್ಮ ಒಂದು ಪತ್ರಿಕೆಯನ್ನು ನಿರ್ವಹಿಸ್ತಾ ಸಮಾಜಕ್ಕೆ ಭಾರತೀಯರಿಗೆ ಸ್ವಾತಂತ್ರ್ಯದ ಬಗ್ಗೆ ಸಂದೇಶವನ್ನ ತಮ್ಮ ಪತ್ರಿಕೆಯ ಮೂಲಕ ವ್ಯಕ್ತ ಕೊಡ್ತಿದ್ರು. ಅಂತ ಒಂದು ಪವಿತ್ರ ದಿನದಿಂದ ಹೋಗ್ಬೇಕು. ನಾವೆಲ್ಲ ಅವರು ಏನು ಸಾಧನೆ ಮಾಡಲಿ ಅಂತೇಳಿ ಇವತ್ತು ಶಿವಮೊಗ್ಗದವರು ಹೇಳಿದ್ರು. ಒಳ್ಳೆಯದವ್ರು ಹೇಳಿದ್ ಸತ್ಯ ಐತಿ. ಇನ್ನು ಬಹಳಷ್ಟು ಕೆಲಸ ಮಾಡ್ಬೇಕೇನು. ಯಾಕಂತಂದ್ರೆ ಸಂವಿಧಾನದ 4ನೇ ಅಂಗ ಇವತ್ತು ನಾವು ಪತ್ರಿಕಾ ರಂಗ ಅಂತ ಹೇಳ್ತೀವಿ. ಸಮಾಜದ ಓರೆ ಕೋರೆಗಳನ್ನ ತಿದ್ದುವಂತ ಕೆಲಸ ನಮ್ಮದು. ಸಮಾಜಕ್ಕೆ ಅನ್ಯಾಯವಾದಾಗ, ಸಮಾಜಕ್ಕೆ ಏನೇ ತೊಂದರೆ ಬಂದಾಗ, ಅವ್ಯವಸ್ಥೆ ಆದಾಗ ಅದನ್ನ ವ್ಯವಸ್ಥಿತವಾಗಿ ಮಾಡುವಂತ ಕೆಲಸವನ್ನ ಇವತ್ತು ನಾವೆಲ್ಲ ಮಾಧ್ಯಮವರು ಕೆಲಸ ಮಾಡ್ತಾ ಇದ್ದೇವೆ. ಗೊತ್ತಿರಲಿ, ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕ್ರಿಯಾಶೀಲ ಪತ್ರಕರ್ತರು ಯಾರಾದ್ರೂ ನಮ್ಮ ಬಸವನಗೌಡ ತಾಲೂಕಿನೊಳಗಡೆ ಕೋಲಾರ ತಾಲೂಕಿನ ಮಾಧ್ಯಮ ಮಿತ್ರರನ್ನು ಕೂಡ ತಪ್ಪಾಗಲಿಲ್ಲ. ಇವತ್ತ ದೃಶ್ಯ ಮಾಧ್ಯಮ ಇದೆ, ಪತ್ರಿಕಾ ಮಾಧ್ಯಮ ಇದೆ, ಪ್ರಿಂಟ್ ಮೀಡಿಯಾ ಅಂತ ಕರಿತೀವಿ ನಾವು. ಪೇಪರ್ ಓದುವಂತದ್ದು ಬೇರೆ, ಸುದ್ದಿಗಳನ್ನ ಬಿತ್ತರಿಸುವಂತ ನ್ಯೂಸ್ ಚಾನೆಲ್ಸ್ ಕೂಡ ಇದಾವೆ.
ಇಲ್ಲಿ ನಮ್ಮಲ್ಲಿ ಕಾಂಪಿಟೇಷನ್ ಇದೆ ವಿಶೇಷವಾಗಿರ್ತಕ್ಕಂಥ ಸುದ್ದಿಗಳನ್ನ ಸಮಾಜಕ್ಕೆ ನಾವು ಕೊಡಬೇಕು ಅಂತಕ್ಕಂಥ ಯೋಚನೆಯನ್ನು ಇಟ್ಕೊಂಡು ಇವತ್ತೆಲ್ಲರೂ ಕೂಡ ಮಾಧ್ಯಮದ ಮಿತ್ರರು ಇವತ್ತು ಹಗಲಿರೋ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನೇಕ ಕಷ್ಟ ನಷ್ಟಗಳು ಕೂಡ ನಾವು ಬರ್ತಾ ಇದಾವೆ ಆದ್ರೆ ಅದನ್ನು ಎದುರಿಸಿ ನಾವು ಇವತ್ತ ಸಮಾಜಕ್ಕೆ ಒಳ್ಳೆಯದನ್ನು ಮಾಡಬೇಕಂತೇಳಿ ಒಂದು ಗುರಿ ಇಟ್ಕೊಂಡು ನಾವೇನು ಹೊಟ್ಟೆವಲ್ಲ ಅದ್ರ ತಮ್ಮೆಲ್ಲರ ಸಹಕಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತಂದು ನಾನು ಭಾವಿಸ್ತಾ ಇದ್ದೀನಿ ಹಿರಿಯ ಕುಮಾರ್ ಅವರಿದ್ದಾರೆ ಅರುಣ ಅವಸಂ ಅವರಿದ್ದಾರೆ ಇನ್ನು ಪರಶುಧನಿ ಅಂತೇಳಿ ಒಬ್ರು ಬರ್ಬೇಕಾಗಿತ್ತು ಅವರು ಕೂಡ ಅವ್ರ ಮಗ ಬಂದಿದ್ದಾರೆ ಸಾಕಷ್ಟು ಈ ಗ್ರಾಮದ ಅಭಿವೃದ್ಧಿಗಾಗಿ ಅನೇಕ ಜನಪರ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ದಾರೆ ನಾವು ಊರು ಹೊರಗಡೆ ಇದ್ರು ಕೂಡ ಕೆಲವೊಂದು ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ ಇವತ್ತು ನಮ್ಮ ಪ್ರಾಚಾರ್ಯರು ನನಗೊಂದು ಮಾತು ಹೇಳಿದ್ರು ಒಂದು ಎರಡು ದಿನದಿಂದ ಈಗ ನಾನಂತೂ ಪ್ರಾಚಾರ್ಯ ಕೆಲಸ ಮಾಡಲಿಕ್ಕೆ ಇವತ್ತು ನಾವು ಸಿದ್ಧರಾಗಿದ್ದೀವಿ ನಮಗೀಗೊಂದು ಜವಾಬ್ದಾರಿ ಸಂಸ್ಥೆಯನ್ನು ಕೊಟ್ಟಿದ್ದಾರೆ ಈಗ ನನ್ನ ಎಲ್ಲಾ ಕೆಲಸಗಳನ್ನ ಮಾಡ್ತಾ ಇದ್ದೀನಿ ಜೊತೆಗೆ ನಮ್ಮ ಕಾಲೇಜಿನಲ್ಲಿ ನಡೀತಕ್ಕಂಥ ಚಟುವಟಿಕೆಗಳನ್ನ ಶೈಕ್ಷಣಿಕ ಚಟುವಟಿಕೆಗಳನ್ನು ಪ್ರಚಾರ ಪಡಿಸ್ಬೇಕಾದ್ರೆ ಹೆಂಗ್ ಮಾಡಿದ್ರಿ ಅಂತ ಹೇಳಿ ವಿಚಾರ ಮಾಡಿದ್ರು ನಾನೊಬ್ಬ ಇಲ್ಲಿದ್ದು ಕೆಲಸ ಮಾಡ್ತೀನಿ ನನಗೇನೋ ಸ್ವಲ್ಪ ಗೊತ್ತಾಗ್ತದೆ ನಾ ಶಾಲೆ ಬಿಟ್ಟ ನಂತರ ಸುದ್ದಿ ಮಾಡಿ ನನ್ನ ಪೇಪರ್ದಾಗ ಕಳಿಸ್ತೀನಿ ಉಳ್ವಾರ ನೋಡಿ ಬೇಕಾದ್ರೆ ಯಾಕಂತಂದ್ರೆ ಆ ಒಂದು ಹೆಡ್ಡಿನ ಮುಖ್ಯಸ್ಥರ ಜವಾಬ್ದಾರಿ ಹೇಳುವಂತ ಕೆಲಸ ಅವರು ಆದ್ರೆ ಇಲ್ಲಿ ದುಡಿತೀನಿ ಅಂದ್ರೆ ನಾನು ಒಬ್ಬ ಹವ್ಯಾಸ ಪತ್ರಕರ್ತನಾಗಿ ನಾ ಇಲ್ಲಿ ಗೊತ್ತಿರ್ತದ ನಾನು ಮಾಡ್ತೀನಿ ಆದ್ರೆ ಪಾಪ ಉಳ್ದವ್ರಿಗೆ ಗೊತ್ತಿರಂಗಿಲ್ಲ ಅದಕ್ಕೆ ಆ ರೀತಿ ಆಗೋದು ಬೇಡ ಸರ್ ಎಲ್ಲರನ್ನು ಕರ್ಕೊಂಡು ಬರೋಣ ಎಲ್ಲರನ್ನು ಗೌರವಿಸ್ರಿ ಎಲ್ಲರನ್ನೂ ಒಂದು ಗ್ರೂಪ್ ಮಾಡ್ರಿ ನಮ್ಮ ಕಾಲೇಜಿನಲ್ಲಿ ಏನ್ ಹೇಳ್ತಾವ ಪ್ರತಿಯೊಂದು ಕಾರ್ಯಚಟುವಟಿಕೆಗಳನ್ನ ನಾ ಗ್ರೂಪ್ನಲ್ಲಿ ಶೇರ್ ಮಾಡ್ರಿ ಅವ್ರ ಕಾಂಟ್ಯಾಕ್ಟ್ ಮಾಡ್ರಿ ಅಂತ ಅಂದಾಗ ಬಹಳ ಸಹ ಸಂತೋಷದಿಂದ ಆಕ್ಚುಲಿ ಮೂರನೇ ತಾರೀಕು ನಾಯಿ ಮಾಡ್ಬೇಕಂತ ಯೋಚನೆ ಇತ್ತು ಆದ್ರ ಅಮೂಲ್ಯ ದಿನ ಇವತ್ತು ಪತ್ರಕರ್ತರ ದಿನ ಗಾಂಧೀಜಿ ಅವರು ಕೂಡ ಪತ್ರಕರ್ತರ ಆಗಿದ್ದಾರಲ್ಲ ಅಂತ ದಿನ ನಾವು ಗೌರವಿಸ್ಕೊಳ್ಳೋಲ್ಲ ಅದು ನಮ್ಗೆ ಹೇಳ್ತಾರೆ ಆ ಕಾರಣಕ್ಕಾಗಿ ಇವತ್ತ ಗಾಂಧೀಜಿ ಅವರ ಸನ್ನಿಧಿ ಒಳಗೆ ನಾವು ಸನ್ಮಾನವನ್ನು ಸ್ವೀಕರಿಸಿದ್ದೇವೆ ಬರುವಂತ ದಿನಗಳಲ್ಲಿ ಸಂಸ್ಥೆಯ ಶ್ರೇಯೋಭಿವೃದ್ಧಿಗಾಗಿ ಶೈಕ್ಷಣಿಕ ಚಟುವಟಿಕೆಗಳಿಗೆ ನಾವು ಭದ್ರಾಗಿ ನಾವು ಸರ್ ಜೊತೆ ಇರ್ತೀವಿ ಒಳ್ಳೆಯದಕ್ಕೂ ಇರ್ತೀವಿ ಕೆಟ್ಟದಕ್ಕೂ ಇರ್ತೀವಿ ಒಳ್ಳೆಯದನ್ನು ಮಾಡಿದ್ರೆ ಗೌರವ ನಾವು ಅದನ್ನ ಬಿಂಬಿಸ್ತೀವಿ ಸರ್ ಕೆಟ್ಟ ಮಾಡಿದ್ರೆ ಅದನ್ನು ಹೇಳ್ತೀವಿ ಅಂತ ಒಂದು ಪತ್ರಿಕೆ ಬಹಳ ಡೇಂಜರ್ ಇದೆ ಸೂಜಿ ಮುಂದಿರುತ್ತದೆ ಪೂರ್ಣಿಸ್ತದೆ ಹಿಂದಾರದಲ್ಲಿ ಬ್ಯಾನ್ ಆಗ್ತದೆ ದಾರಿ ತಪ್ಪಿ ಅಂದ್ರೆ ಅಲ್ಲಿ ಹೊರಗಿನ ಹೋಗೋದ್ರ ಒಂದು ವಸ್ತು ಹೋಗೋದ ಅದಕ್ಕೆ ಎರಡೂ ಜೊತೆ ಜೊತೆಯಾಗಿ ಕೆಲಸ ಮಾಡ್ಬೇಕಾಗ್ಯದ ಅದಕ್ಕೆ ಅವ್ರ ದಿಶೊಳಗೆ ಅವ್ರ ಜೊತೆ ಕೈಗೆ ಕೈಯಾಗಿ ನಾವು ಜೊತೆಯಾಗಿ ಕೆಲಸ ಮಾಡ್ತೇವಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮಗೆ ವ್ಯಕ್ತಪಡಿಸ್ತಾ ಇವತ್ತೆಲ್ಲ ಮಾಧ್ಯಮ ಮಿತ್ರರು ಆಗಮಿಸಿದ್ದಾರೆ ಅವ್ರಿಗೂ ಕೂಡ ನಮ್ಮ ಸಂಸ್ಥೆ ವತಿಯಿಂದ ಹಾರ್ದಿಕವಾದಂಥ ಸ್ವಾಗತವನ್ನು ಬಯಸಿ ನನಗೇನೋ ಒಂದು ಎರಡು ಮಾತು ಮಾತಾಡಲಿಕ್ಕೆ ಕಾಲೇಜ್ ಸೆಕ್ಷನ್ ಎರಡು ನೋಡ್ಕೊಂಡು ಹೋಗ್ತಿದ್ರು ಆ ಸಂದರ್ಭದೊಳಗೆ ಒಬ್ಬ ವ್ಯಕ್ತಿ ಯಾಕೆ ಕೆಲಸ ಮಾಡಕ್ ಆಗುದಿಲ್ಲ ಯಾಕಂದ್ರೆ ಸಂಖ್ಯೆ ಬಹಳ ಅದ ಇವಾಗ ಆಟೋಟಗಳು ಬಹಳ ಇರೋದ್ರಿಂದ ಇವ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಕಾಲೇಜ್ ಶಿಕ್ಷಣಕ್ಕೆ ನಮ್ಮ ದೊಡ್ಡ ಸರನ್ನ ನೇಮಕ ಸಂಸ್ಥೆ ಮಾಡ್ಕೊಂಡ್ರೆ ಈ ವರ್ಷ ಬಹಳಷ್ಟು ಸಾಧನೆಯನ್ನ ಮಾಡಿದ್ದೀರಿ ನಿಮ್ಗೆಲ್ರಿಗೂ ಕೂಡ ಬರುವಂತ ದಿನಗಳಲ್ಲಿ ಸಂಗಮನಾಥ ಇನ್ನೂ ಹೆಚ್ಚಿನ ರಾಜ್ಯ ಮಟ್ಟದಲ್ಲಿ ಹೆಚ್ಚಿನ ಸಾಧನೆ ಮಾಡಲಿ ಅಂತೇಳಿ ನಾನು ಈ ಒಂದು ಗಾಂಧೀಜಿ ಮತ್ತು ಶಾಸ್ತ್ರಿ ಕ್ರೀಡೆಗಳಲ್ಲಿ ನಮ್ಮ ಈಗ ಇಂದಿಗೂ ಕೂಡ ನಾವು ಪ್ರಾಥಮಿಕ ವಿಭಾಗದಲ್ಲಿ ಅನೇಕ ವಿಭಾಗದಲ್ಲಿ ಖೋ ಖೋ ಕಬಡ್ಡಿ ಬೇಕು ಬೇಕಾದಲ್ಲಿ ನಾವು ಸಾಧನೆ ಮಾಡಿದ್ದೀವಿ ಇವತ್ತು ಇಲ್ಲೇ ನೋಡಿ ರಾಜ್ಯ ಮಟ್ಟ ಖೋ ಖೋದಲ್ಲಿ ಕಾಲೇಜು ವಿಭಾಗದಿಂದ ಆಯ್ಕೆ ಆಗಿರ್ತಕ್ಕಂಥ ವಿದ್ಯಾನಮಾನಿ ನಮ್ಮ ಪ್ರಾಥಮಿಕ ವಿಭಾಗದಲ್ಲಿನೇ ಆರನೇ ಏಳನೇ ಇದ್ದಾಗ ನಾವು ಎಸ್ ಎಫ್ ಐ ತರ ಖೋ ಖೋ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಗೆಲ್ಲಬೇಕಾದ್ರೆ ಆಕೆಗೆ ಕಾರಣ ಅಂತಕ್ಕಂಥದ್ದು ವಿದ್ಯಾರ್ಥಿ ಇವತ್ತ ಹೈಸ್ಕೂಲ್ ನ ಮಟ್ಟವನ್ನು ಮುಗಿಸ್ಕೊಂಡು ಕಾಲೇಜ್ ವಿಭಾಗದಲ್ಲಿ ಕೂಡ ಇವತ್ತು ರಾಜ್ಯ ಮಟ್ಟಕ್ಕೆ ಅವರು ಆಯ್ಕೆ ಆಗಿದ್ದಾರೆ ಅಂದ್ರೆ ನಮ್ಗ ಕೋಲಾರ ಒಂದು ಪಟ್ಟಣ ಬಹಳಷ್ಟು ಗೌರವಂತ ಕೆಲಸ ಹಾಗೆ ಕ್ರೀಡೆ ಬರೀ ನೀವು ಪಠ್ಯ ವಿಷಯಕ್ಕೆ ಮಾತ್ರ ಬೆಲೆ ಕೊಡ್ಬೇಡ್ರಿ ನಾ ಅದನ್ನು ಮರಿಬೇಡ ಅಂತ ಹೇಳಂಗಿಲ್ಲ ಪಠ್ಯ ಮತ್ತು ಪಠ್ಯೇತರ ವಿಷಯಗಳು ಒಂದೇ ನಾಣ್ಯದ ಎರಡು ಮುಖಗಳು ಒಂದು ನಾಣ್ಯಕ್ಕೆ ಎಷ್ಟು ಬೆಲೆ ಗೌರವ ಸಿಗ್ಬೇಕಾದ್ರೆ ಎರಡು ಮುಖ ಎಷ್ಟು ಅವಶ್ಯ ಹಂಗ ಈ ಒಂದು ಕ್ರೀಡೆಗೂ ಕೂಡ ಬಹಳಷ್ಟು ಮುಖ್ಯ ಅದರಲ್ಲಿ ಕೂಡ ಬಹಳಷ್ಟು ಮಂದಿ ಸಾಧನೆ ಮಾಡಿ ಏನೇನು ಕೆಲಸ ಸಾಧನೆ ಮಾಡಿ ಗುರು ಮುಟ್ಟಿದವರು ಅದ ಅದಕ್ಕೆ ಹೆಚ್ಚು ಕೂಡ ನೀವು ವಿದ್ಯಾಭ್ಯಾಸದ ಜೊತೆಗೆ ಆಟೋಟಗಳು ಕೂಡ ತಾವೆಲ್ಲ ಗಮನ ಕೊಟ್ಟು ಬರುವಂತ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಉತ್ತುಂಗಕ್ಕೆ ಈ ನಮ್ಮ ಸಂಸ್ಥೆ ಬೆಳೆಯಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ಮಾಡು ಎರಡು ಮಾತುಗಳನ್ನು ತಂದು ಕೊಟ್ಟಿರ್ತಕ್ಕಂಥದ್ದು ಇದೆ ನನಗೆ ಏಕೆಂದ್ರೆ ನಾನು ಕೂಡ
13ನೇ ವರ್ಷ ನಾನು ಇಲ್ಲಿ ಬಂದು ಸೊ ಈ ತರ ಮಹಾತ್ಮ ಗಾಂಧೀಜಿ ಅವರ ಜನ್ಮ ದಿನಾಚರಣೆ ಅಷ್ಟೊಂದು ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಿದಿಲ್ಲ ಇವತ್ತು ಈ ವಿಜೃಂಭಣೆಗೆ ಕಾರಣಕರ್ತರೆ ನಮ್ಮ ಪತ್ರಿಕಾ ಮಾಧ್ಯಮದವರು ನನಗೆ ಒಂದು ಆಶೆ ಇತ್ತು ನಾನು ನೂತನ ಪ್ರಾಚಾರ್ಯರಾಗಿ ಬಂದ ನಂತರ ಸೇವೆ ಸಲ್ಲಿಸುತ್ತಾ ಇದ್ದ ನಂತರ ಈ ಪತ್ರಿಕಾ ಮಾಧ್ಯಮದವರಿಗೆ ನಾನು ಮುಖಾಮುಖಿ ಭೇಟಿ ಆಗಬೇಕು ಅವರನ್ನ ನೋಡಬೇಕು ಅಂತಕಂತಹ ಹಂಬಲ ನನ್ನದಾಗಿತ್ತು ಆ ಕಾರಣದಿಂದಾಗಿ ನಾನು ಕುಕ್ಕಡಸರಿ ಫೋನ್ ಹಚ್ಚಿದೆ ನನಗೆ ಯಾರು ಬಹಳಷ್ಟು ಪರಿಚಯ ಇರಲಿಲ್ಲ ಪತ್ರಿಕಾ ಮಾಧ್ಯಮದವರು ಯಾಕಂದ್ರೆ ಅವಾಗ ಸಜ್ಜನ್ ಸರೇ ಆ ಕೆಲಸವನ್ನ ಮಾಡತಕ್ಕಂತದ್ದಿತ್ತು ನಂತರ ನಾನು ಕುಕ್ಕಡಸರಿ ಫೋನ್ ಹಚ್ಚಿ ಹೇಳಿದಾಗ ಸರ್ ಹೇಂಗ್ರಿ ನಮ್ಮ ಮಹಾತ್ಮ ಗಾಂಧೀಜಿ ಜನ್ಮದಿನಾಚರಣೆ ಅಂಗವಾಗಿ ಎಲ್ಲಾ ನಮ್ಮ ಕೋಲಾರ ಪಟ್ಟಣದ ಪತ್ರಿಕಾ ಮಾಧ್ಯಮದವರಿಗೆ ನಾವು ಸನ್ಮಾನವನ್ನ ನಾನು ಕಾಲೇಜ್ ವತಿಯಿಂದ ಇಟ್ಕೋತಾ ಇದ್ದೀನಿ ನಾನು ಸಂಪರ್ಕ ಮಾಡಬೇಕಾದ್ರೆ ಹೆಂಗ್ ಮಾಡ್ಬೇಕು ಸರ್ ಅಂತಂದಾಗ ಅವರೆಲ್ಲ ಲಿಸ್ಟ್ ಕಳಿಸಿದ್ರು ನಿನ್ನೆ ದಿನ ಇಮಿಡಿಯೇಟ್ಲಿ ನಾನು ಒಂದು ಪತ್ರವನ್ನ ರೆಡಿ ಮಾಡಿ ಅವರಿಗೆ ವಾಟ್ಸ್ಆಪ್ ಹಾಕಿ ಅವರಿಗೆ ನೇರವಾಗಿ ನಾನು ಸಂಪರ್ಕವನ್ನ ಮಾಡಿ ಮಾಡಿದಾಗ ಬಹಳ ಅವರು ಕೂಡ ಬಂದು ಸಂತೋಷ ವ್ಯಕ್ತಪಡಿಸಿದರು ಸರ್ ನಮ್ಮನ್ನ ನೆನೆಸಿದೀವಿ ಇನ್ವೈಟ್ ಮಾಡ್ತಾ ಇದ್ರಲ್ಲ ತಮಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತೀವಿ ಸರ್ ಅಂತ ಹೇಳಿ ವಾಟ್ಸ್ಆಪ್ ಮುಖಾಂತರ ನಮಗೆ ಸಾಕಷ್ಟು ಮೆಸೇಜ್ ಹಾಕಿದ್ರು ಸೊ ಇವತ್ತು ಈ ಸಮಾಜದ ಎಚ್ಚರಿಸತಕ್ಕಂತಹ ಸಮಾಜದ ಅನೇಕ ಸುದ್ದಿಗಳನ್ನು ಹರಡಿಸತಕ್ಕಂತಹ ಈ ಪತ್ರಿಕಾ ಮಾಧ್ಯಮ ಮಿತ್ರರು ಮಾಧ್ಯಮ ಮಿತ್ರರಿಗೆ ಅವರ ಸಮಾಜ ಸೇವೆಯನ್ನ ನೆಚ್ಚಿ ನಾವೆಲ್ಲರೂ ಕೂಡ ಇವತ್ತು ಅವರಿಗೆ ಸನ್ಮಾನವನ್ನ ಏರ್ಪಡಿಸಿದೇವಿ ಈ ಸನ್ಮಾನವನ್ನ ಸ್ವೀಕರಿಸಿದ್ದಕ್ಕಾಗಿ ನಾವು ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಎಲ್ಲ ಉಪನ್ಯಾಸಕ ಮಿತ್ರರ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಇವಾಗ ನಾವು ನೋಡಿದೇವಿ ಮಹಾತ್ಮ ಗಾಂಧೀಜಿ ಅವರ ಕಾರ್ಯ ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಅವರ ಕಾರ್ಯ ಈಗಾಗಲೇ ನಿಮಗೆ ಸಾಕಷ್ಟು ವಿಷಯಗಳಲ್ಲಿ ಗೊತ್ತಾಗಿದೆ ಸೊ ಒಂದು ಸಂದೇಶ ಏನಾಗಿರುತ್ತೆ ಅಂತಂದ್ರೆ ನಾವು ಏನೇ ಕೆಲಸ ಮಾಡಿದ್ರು ಕೂಡ ದಿಟ್ಟ ನಿರ್ಧಾರವನ್ನ ಕಠೋರ ನಿರ್ಧಾರವನ್ನ ನಾವು ತೆಗೆದುಕೊಳ್ಬೇಕಾಗತ್ತೆ ಅಂದಾಗ ಮಾತ್ರ ನಮ್ಮ ಹೆಸರಿನಲ್ಲಿ ಬದಲಾವಣೆಯನ್ನು ನಾವು ಕಾಣ್ತೀವಿ ಇವತ್ತು ನೋಡ್ರಿ ಮಹಾತ್ಮ ಗಾಂಧೀಜಿ ಅವರದು ಈ ಮೊದಲು ಹೆಸರು ಏನಿತ್ತು ಮೋಹನ್ ಕರಮಚಂದ್ರ ಗಾಂಧಿ ಅಂತಕ್ಕಂತ ಹೆಸರು ಇವತ್ತು ಮಹಾತ್ಮ ಅಂತ ಹೇಳಿ ಅನ್ಸ್ಕೊಂಡ್ರು ಅವರು ಉದ್ದೇಶ ಅವರು ಕೆಲವೊಂದು ದಿಟ್ಟ ನಿರ್ಧಾರ ಕೈಗೊಂಡಿರ್ತಕ್ಕಂಥದ್ದು ಈ ದಿಸೆಯಿಂದಾಗಿ ಅವರಿಗೆ ಮಹಾತ್ಮರು ಅಂತಕ್ಕಂತ ಹೆಸರು ಬಂತು ಹಾಗೆ ನಾವು ಇವತ್ತು ಪತ್ರಿಕಾ ಮಾಧ್ಯಮದವರು ಅಂತ ಹೇಳಿ ಕರಿತೇವೆ ನಾವು ಅವರನ್ನ ಅವ್ರ ಹೆಸರನ್ನು ಬಿಟ್ಟು ನಾವು ಪತ್ರಿಕಾ ಮಾಧ್ಯಮ ಅಂತ ಹೇಳಿ ಕರಿತೀವಿ ಯಾಕೆ ಅಂತಂದ್ರೆ ಅವರು ಕೆಲವೊಂದು ವಿಶಿಷ್ಟವಾಗಿರ್ತಕ್ಕಂತಹ ಮತ್ತು ದಿಟ್ಟವಾಗಿರ್ತಕ್ಕಂತಹ ಯಾರಿಗೂ ಹೆದರದೇನೆ ಒಳ್ಳೆಯ ವಿಷಯಗಳನ್ನ ಒಳ್ಳೆಯ ವಿಷಯಕ್ಕೆ ಅವರು ದಿಟ್ಟ ನಿರ್ಧಾರವನ್ನ ಕೈಗೊಳ್ಳುವಂಥದ್ದು ಸಮಾಜಕ್ಕೆ ಅನೇಕ ವಿಷಯಗಳನ್ನ ಅವರು ಬೆತ್ತಿಸ್ತಕ್ಕಂತಹ ಒಂದು ಕಾರ್ಯವನ್ನ ಈ ಪತ್ರಿಕಾ ಮಾಧ್ಯಮ ಮಿತ್ರರು ಇವತ್ತು ಮಾಡ್ತಾ ಇದ್ದಾರೆ ಬಂಧುಗಳೇ ಹೀಗಾಗಿ ಇವತ್ತು ಅವರಿಗೆ ಹೆಸರು ಕೂಡ ಪತ್ರಿಕಾ ಮಾಧ್ಯಮದವರು ಪ್ರೆಸ್ ರಿಪೋರ್ಟರ್ ಅಂತ ಹೇಳಿ ನಾವು ಕರಿತೇವಿ ಹೀಗೆ ನೀವು ಕೂಡ ವಿದ್ಯಾರ್ಥಿ ಜೀವನದಲ್ಲಿಯೂ ಕೂಡ ಕೆಲವೊಂದು ಕಾರ್ಯಗಳನ್ನ ಕೆಲವೊಂದು ಕೆಲಸಗಳನ್ನ ನೀವು ದಿಟ್ಟ ನಿರ್ಧಾರವನ್ನು ಕೈಗೊಂಡಾಗ ಮಾತ್ರ ನಿಮ್ಮ ಏಳಿಗೆ ಸಾಧ್ಯ ಅಂತಕ್ಕಂತಹ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಆಮೇಲೆ ನಾವು ಕ್ರೀಡಾಕೂಟದಲ್ಲಿ ನಮ್ಮ ವಿದ್ಯಾರ್ಥಿಗಳು ನೋಡ್ರಿ ಈ ಐತಿಹಾಸಿಕ ದಾಖಲೆಯನ್ನ ನಿರ್ಮಿಸಿರ್ತಕ್ಕಂಥದ್ದು ಅನೇಕ ವಿದ್ಯಾರ್ಥಿಗಳು ಇವತ್ತು ತಾಲೂಕಾ ಮಟ್ಟದಲ್ಲಿ ಜಯಗಳಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಜಿಲ್ಲಾ ಮಟ್ಟದಲ್ಲಿಯೂ ಕೂಡ ಪ್ರಥಮ ಸ್ಥಾನವನ್ನು ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂಥದ್ದು ಬಹಳಷ್ಟು ವಿದ್ಯಾರ್ಥಿಗಳು ನಮ್ಮ ಸಂಗಮೇಶ್ವರ ಪದವಿ ಪೂರ್ವ ಕಾಲೇಜ್ ಕೋಲಾರದಿಂದಲೇ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂಥದ್ದು ನಮಗೆ ಬಹಳ ಸಂತೋಷವಾಗಿರ್ತಕ್ಕಂತಹ ಹೆಮ್ಮೆಯ ವಿಷಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಆಮೇಲೆ ಹದಿನೆಂಟು ವರ್ಷದಲ್ಲಿ ಎಷ್ಟೊಂದು ಸುಮಾರು 60% ವಿದ್ಯಾರ್ಥಿಗಳು ನಮಗೆ ನಮ್ಮ ಕಾಲೇಜಿಗೆ ಬಹುಮಾನವನ್ನು ತಂದು ಕೊಟ್ಟಿರ್ತಕ್ಕಂಥದ್ದಿದೆ ಹೀಗಾಗಿ ಅವರ ಪರಿಶ್ರಮದ ಹಿಂದೆ ನಮ್ಮ ದೈಹಿಕ ಉಪನ್ಯಾಸಕರಾಗಿರ್ತಕ್ಕಂತಹ ತೋಟದ ಸರ್ ಅವರ ಮಾರ್ಗದರ್ಶನದಲ್ಲಿ ನೀವೆಲ್ಲ ಜಯಗಳಿಸಿ ನಮ್ಮ ಕೋಲಾರ ಪಟ್ಟಣಕ್ಕೆ ಮತ್ತು ನಮ್ಮ ಸಂಗಮೇಶ್ವರ ಪದವಿ ಪೂರ್ವ ಕಾಲೇಜಿಗೆ ಕೀರ್ತಿಯನ್ನು ತಂದು ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಇವತ್ತು ಮುಂದಿನ ದಿನಮಾನಗಳಲ್ಲಿ ಇವಾಗ ಕೇವಲ ನಾವು ರಾಜ್ಯ ಮಟ್ಟದ ವಿಚಾರದಲ್ಲಿದ್ದೇವೆ ಕಬಡ್ಡಿ ಎಲ್ಲರ ದೃಷ್ಟಿ ಕಬಡ್ಡಿ ಕಡೆಗೆ ಇದೆ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ ಹೋಲ್ ಕರ್ನಾಟಕದಲ್ಲಿ ಸುಮಾರು 33 ಜಿಲ್ಲೆಗಳ ಪದವಿ ಪೂರ್ವ ಕಾಲೇಜು ತಂಡಗಳು ಇವತ್ತು ನಮ್ಮ ಕೋಲಾರ ಪಟ್ಟಣಕ್ಕೆ ಆಗಮಿಸ್ತಾ ಇದ್ದಾರೆ 33 ಅಂತಂದ್ರೆ ಲೇಡೀಸ್ ಮತ್ತು ಬಾಯ್ಸ್ ಕೂಡಿಸಿ 66 ತಂಡ
ಅಂದ್ರೆ ಸುಮಾರು 480 ವಿದ್ಯಾರ್ಥಿನಿಯರು ಮತ್ತು 480 ವಿದ್ಯಾರ್ಥಿಗಳು ಅಷ್ಟು ವಿದ್ಯಾರ್ಥಿಗಳು ನಮ್ಮ ಕೋಲಾರ ಪಟ್ಟಣಕ್ಕೆ ಆಗಮಿಸಿ ನವೆಂಬರ್ 19 20 ಮತ್ತು 21 ಒಂದು ಈ ಮೂರು ದಿನಗಳ ಕಾಲ ನಮ್ಮ ಪಟ್ಟಣದಲ್ಲಿ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿ ನಡೆಯುತ್ತೆ ಈ ಕಬಡ್ಡಿ ಪಂದ್ಯಾವಳಿ ತೆಗೆದುಕೊಳ್ಳಬೇಕಾದ್ರೆ ನಾನು ಜಂಪಿನಿ ಸರ್ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಆಗಿರತಕ್ಕಂತ ಜಂಪಿನಿ ಸರ್ ಮತ್ತು ದೈಹಿಕ ಉಪನ್ಯಾಸಕರ ಆಗಿರತಕ್ಕಂತ ತೋಟದ ಸರ್ ಅವರು ನಾನೆಲ್ಲ ಉಪನ್ಯಾಸಕ ಬಂಧುಗಳಲ್ಲಿ ನಾನು ವಿಚಾರ ಮಾಡಿದಾಗ ಸರ್ ಇದು ರಾಜ್ಯ ಮಟ್ಟದ್ದು ತಾಲೂಕಾ ಮಟ್ಟದ ಪಂದ್ಯಾವಳಿ ನಡೆಸಲಿಕ್ಕೆ ಕೆಲವು ಕಾಲೇಜುಗಳು ಒದ್ದಾಡ್ತಾವು ಜಿಲ್ಲಾ ಮಟ್ಟ ತಗೋಬೇಕಾದರೂ ಕೂಡ ನಾವಲ್ಲೇ ನೀವಲ್ಲೇ ಅಂತಾವು ಅಂತದ್ರಲ್ಲಿ ಸರ್ ನೀವು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿ ಇಲ್ಲಿ ನಡೆಸ್ತಾ ಇದ್ದೀರಿ ಸಾವಿರದಿಂದ 12 ವಿದ್ಯಾರ್ಥಿ 1200 ವಿದ್ಯಾರ್ಥಿಗಳಿಗೆ ವ್ಯವಸ್ಥೆ ಹೆಂಗ್ರಿ ಸರ್ ಅಂತ ಹೇಳಿ ಕೇಳಿದ್ರು ನನಗೆ ಅದಕ್ಕೆ ನೋಡೋಣ ಮಾಡೋಣ ಸಂಗಮನಾಥನ ಒಂದು ಕೃಪೆ ಆಶೀರ್ವಾದ ನಮ್ಮ ಮೇಲೆ ಇದೆ ಅದನ್ನ ಹೇಗಾದರೂ ಮಾಡಿ ನಾವು ಈ ಕೋಲಾರ ಪಟ್ಟಣದಲ್ಲಿ ಈ ಕಬಡ್ಡಿ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನ ನಾವು ಯಶಸ್ವಿ ಮಾಡಿ ಘೋಷಣೆ ಅಂತಕಂತಹ ಒಂದು ತೀರ್ಥ ನಿರ್ಧಾರವನ್ನು ನಾನು ಕೈಗೊಂಡಿರ್ತಕ್ಕಂಥದ್ದಿದೆ ಮನೋರ್ನವರು ನಾವು ಮಾಡ್ತೇವೆ ಸರ್ ರಾಜ್ಯ ಮಟ್ಟದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನ ನಾವು ಮಾಡಿ ತೋರಿಸ್ತೇವೆ ಆ ಕಬಡ್ಡಿ ಪಂದ್ಯಾವಳಿ ನಮಗೆ ಕೊಡ್ರಿ ಅಂತ ಹೇಳಿ ಸಾಕಷ್ಟು ಬೇಡಿಕೆ ಇಟ್ಟಿದ್ರು ಆದರೂ ನಾವು ಬಿಡಲಿಲ್ಲ ಪಂದ್ಯಾವಳಿಯನ್ನ ಇಲ್ಲ ನಾವು ಬಿಜಾಪುರದವರು ಬಿಜಾಪುರ ಜಿಲ್ಲೆಯವರು ನಾವು ಮಾಡಿಕೊಡ ತೋರಿಸ್ತೇವೆ ಹೀಗಾಗಿ ಬಿಜಾಪುರ ಜಿಲ್ಲೆಯಲ್ಲಿ ವಿಶೇಷವಾಗಿ ಮೊಸರಿನ ಗ್ರಾಮ ಕೋಲಾರ ಅಂತಂದ್ರೆ ಕೋಲಾರ ಅಂತಂದ್ರೆ ಮೊಸರನ್ನ ಗೊತ್ತಾಗುತ್ತೆ ಅವರಿಗೆ ಹೀಗಾಗಿ ಈ ಕೋಲಾರ ಪಟ್ಟಣದಲ್ಲಿ ಒಂದು ಐತಿಹಾಸಿಕ ದಾಖಲೆಯನ್ನು ನಿರ್ಮಾಣ ಮಾಡಬೇಕು ಅಂತಕಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ನಮ್ಮ ಕೋಲಾರ ಪಟ್ಟಣ ಮತ್ತು ನಮ್ಮ ಸಂಗಮೇಶ್ವರ ಪದವಿ ಪೂರ್ವ ಕಾಲೇಜು ಇಡೀ ಕರ್ನಾಟಕ ಜಿಲ್ಲೆಯಲ್ಲಿ ಹೆಸರಾಗಲಿ ಅಂತಕಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ಈ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ ವಿದ್ಯಾರ್ಥಿಗಳೇ ಹೀಗಾಗಿ ಮೊದಲೇ ನಾನು ಕೇಳ್ಕೊಳ್ತಕ್ಕಂಥದ್ದು ತಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಉಪನ್ಯಾಸಕ ಬಂಧು ಮಿತ್ರರ ಪರವಾಗಿ ನಾಳೆ ರಾಜ್ಯ ಮಟ್ಟದ ಪಂದ್ಯಾವಳಿಯಲ್ಲಿ ತಮ್ಮ ಸಹಕಾರವು ಕೂಡ ನಾವು ನಿರೀಕ್ಷೆ ಮಾಡಿದ್ದೀವಿ ನಿಮ್ಮ ಸಹಕಾರ ಇರಲಿ ನಿಮ್ಮ ಆಶೀರ್ವಾದವು ಕೂಡ ಈ ಯಶಸ್ವಿಗೆ ನೀವು ಕೂಡ ಕಾರಣಕರ್ತರಾಗ್ರಿ ಅಂತಕ್ಕಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ತಮ್ಮಲ್ಲಿಯೂ ಕೂಡ ನಾನು ಕಳಕಳಿಯಿಂದ ವಿನಂತಿಯನ್ನ ಮಾಡ್ಕೊಳ್ತಾ ಇವತ್ತಿನ ಈ ಒಂದು ದೇವರ ಜನ್ಮ ದಿನಾಚರಣೆ ಅಂಗವಾಗಿ ಬಂದು ನಮ್ಮ ಕರೆಗೆ ಹೂಗೊಟ್ಟು ಸನ್ಮಾನವನ್ನ ಸ್ವೀಕರಿಸೋದಕ್ಕಾಗಿ ಈ ವಿದ್ಯಾರ್ಥಿಗಳ ಬಳಗದ ಪರವಾಗಿ ಹಾಗೂ ನಮ್ಮ ಉಪನ್ಯಾಸಕ ಮಿತ್ರರ ಬಂಧುಗಳ ಪರವಾಗಿ ಮತ್ತೊಮ್ಮೆ ನಾನು ಅಭಿನಂದನೆಯನ್ನು ಸಲ್ಲಿಸಿ ಆಮೇಲೆ ನಮ್ಮ ಸಂಸ್ಥೆಯಲ್ಲಿ ಈ ಕ್ರೀಡಾಕೂಟದಲ್ಲಿ ಯಶಸ್ವಿಗೊಳ್ಬೇಕಾದ್ರೆ ನಮ್ಮಲ್ಲಿ ಜೋಡಿ ಎತ್ತುಗಳಿದಾವು ಒಂದು ತೋಟದ ಸರ್ ಇನ್ನೊಬ್ರು ಕುಬ್ಕಡಿ ಸರ್ ಮೊದಲು ಎಸ್ಎನ್ ಗೀಡಾಪುಗಳು ಸರ್ ಇದ್ರು ಅವ್ರು ರಿಟೈರ್ಮೆಂಟ್ ಆಗ್ಯಾರ ಕುಬ್ಕಡಿ ಸರ್ ಮತ್ತು ತೋಟದ ಸರ್ ಕೂಡಿ ಈ ಒಂದು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನ ಸರಿಯಾದಂತಹ ರೀತಿಯಲ್ಲಿ ರೂಪರೇಷಣವನ್ನ ಮಾಡಿ ಈ ಒಂದು ಕಬಡ್ಡಿ ಪಂದ್ಯಾವಳಿ ಯಶಸ್ವಿಗೊಳಿಸಬೇಕಂತ ಹೇಳಿ ಅವರಲ್ಲಿಯೂ ಕೂಡ ನಾನು ವಿನಂತಿ ಪೂರ್ವಕವಾಗಿ ನಾನು ಕೇಳಿಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನೆರವೇರಿಸಲಾಯಿತು ಅದು ಒಂದು ಹೆಂಗಂದ್ರೆ ಕಬಡ್ಡಿ ಅಂದ್ರೆ ಎಲ್ಲರೂ ಕಬಡ್ಡಿ ಲಾರಿ ಟ್ರ್ಯಾಕ್ಟರ್ ಇಟ್ಟು ಒಂದು ಇಲ್ಲಿ ಆ ಕಬಡ್ಡಿದ ಒಂದು ವೈಶಿಷ್ಟ್ಯ ಯಾವ ಲೆವೆಲ್ಗೆ ಹೋಯ್ತು ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಅದು ಬೆಳೆದ್ಬಿಟ್ಟೈತಿ ಹೆಂಗ ಕ್ರಿಕೆಟ್ ಐತಲ್ಲ ಆ ರೀತಿ ಈಗ ಕಬಡ್ಡಿ ನಾವು ಈ ವರ್ಷ ಎಷ್ಟು ಸಾಧ್ಯ ಐತೆ ಅಷ್ಟು ನಮ್ಮ ಕೈಲಿ ಎಷ್ಟು ಸಮಯ ಐತೆ ಆ ಸಮಾವಕಾಶದಲ್ಲಿ ಒಂದು ಒಳ್ಳೆಯ ತಂಡವನ್ನ ಕಟ್ಟಿದ್ದೀವಿ ಈಗ ನಮ್ಮ ಬಾಗೇವಾಡಿ ತಾಲೂಕು ಮಟ್ಟದ ಕಬಡ್ಡಿಯಲ್ಲಿ ಪ್ರಥಮ ಸ್ಥಾನವನ್ನ ಗಳಿಸಿದ್ವಿ ಅವರಿಗೂ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನು ನಾವು ನಮ್ಮ ಮಾರ್ಗದಲ್ಲೇ ಇಟ್ಟುಕೊಂಡಿದ್ದೀವಿ ಅದು ನವೆಂಬರ್ 4 ನಡೆಯಲಿದೆ ಆ ನಂತರ ರಾಜ್ಯ ಮಟ್ಟದ ಕಬಡ್ಡಿಯು ಕೂಡ ನವೆಂಬರ್ 19, 20, 21 ನೈಟ್ 6 ಗಂಟೆಗೆ ಉದ್ಘಾಟನೆಗೊಳ್ಳಲಿದೆ ಅದರಲ್ಲಿ ಮಾನ್ಯ ಸಚಿವರಾದಂತಹ ಶ್ರೀ ಶಿವಾನಂದ ಪಾಟೀಲ್ರು ಕೂಡ ಅದನ್ನ ಉದ್ಘಾಟನೆಗೊಳಿಸಲಿದ್ದಾರೆ ಆ ನಂತರ ಮತ್ತೆ ಖೋಖೋದಲ್ಲಿ ಕೂಡ ದ್ವಿತೀಯ ಸ್ಥಾನವನ್ನ ಪಡೆದರು ನಮ್ಮ ಹುಡುಗರು ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಪ್ರಥಮ ಬಂದು ನಮ್ಮ ಬಾಲಕಿಯರು ಜಿಲ್ಲಾ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡೆದು 4 ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದರು ಅದೇ ರೀತಿ ಕೈಕೋಯಿ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನ ತಾಲೂಕಿನಲ್ಲಿ ಜಿಲ್ಲಾದಲ್ಲಿ ದ್ವಿತೀಯ ಸ್ಥಾನ ಪಡೆದು ಅಲ್ಲಿ ಕೂಡ
नम एर व्यार्थी राजेंद्र के आगे अदे रीति जिला मटल थ्रोबा सेमी प्रथम बार ना थ्रोबा पार्टिसपेटी कॉलेज अब बालक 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 सेमी पर्यत नम बालक क्वार्टर पर्यत नौ अदर बालक एर व्यार्थी बालक व्यार्थी राजमंड के आय्के अत्यू जिला मट आगे इन हलवर गेम जिला मट पंदी मुगलूका जिला मटदली प्रथम द्वितीय तृतीय स्थान पड़ा व्यार्थी हेल्ता प्रशस्ति पदक पत्रकर्त गौरव क्या प्रथम बालक विभाग नूर मीटर ओट स्पर्धी प्रथम स्थान पड़ा रिया
ಕ್ರಾಫ್ಟ್ ಶಾಪಿಂಗ್ ಎಕ್ಸ್ಪೋ ಬಿಗ್ಗೆಸ್ಟ್ ಹ್ಯಾಂಡ್ಲೂಮ್ ಅಂಡ್ ಹ್ಯಾಂಡ್ ಕ್ರಾಫ್ಟ್ ಎಕ್ಸಿಬಿಷನ್ ಕಮ್ ಸೇಲ್ ನೌ ಇನ್ ವಿಜಯಪುರ ಭಾರತದ ಎಲ್ಲಾ ರಾಜ್ಯಗಳ 10,000ಕ್ಕೂ ಮೇಲ್ಪಟ್ಟು ವಿವಿಧ ಪ್ರಕಾರದ ಕರಕುಶಲ ಪ್ರದರ್ಶನ ಹಾಗೂ ಮಾರಾಟ ಶಾಪಿಂಗ್ ಎಕ್ಸ್ಪೋ ಎಂಟ್ರಿ ಅಂಡ್ ಪಾರ್ಕಿಂಗ್ ಫ್ರೀ ಟೈಮ್ 10:30 AM ಟು 9:30 PM ವಿಸಿಟ್ ವಿತ್ ಯುವರ್ ಫ್ಯಾಮಿಲಿ ಭಾರತದ ಎಲ್ಲಾ ರಾಜ್ಯಗಳ 10,000ಕ್ಕೂ ಮೇಲ್ಪಟ್ಟು ವಿವಿಧ ಪ್ರಕಾರದ ಕರಕುಶಲ ಪ್ರದರ್ಶನ ಹಾಗೂ ಮಾರಾಟ ಶಾಪಿಂಗ್ ಎಕ್ಸ್ಪೋ ಎಂಟ್ರಿ ಅಂಡ್ ಪಾರ್ಕಿಂಗ್ ಫ್ರೀ ವಿಜಯಪುರ ನಗರದ ಆಶ್ರಮ ರಸ್ತೆಯ ಓಪನ್ ಗ್ರೌಂಡ್ ಬಿಎಲ್ಡಿ ಇಂಜಿನಿಯರಿಂಗ್ ಕಾಲೇಜ್ ಎದುರು ಹಬ್ಬಗಳ ಪ್ರಯುಕ್ತ ಹೊಸ ಸ್ಟಾಕ್ ಹಾಗೂ ಹೊಸ ಡಿಸೈನ್ ಗಳೊಂದಿಗೆ ನ್ಯೂ ಇಂಡಿಯನ್ ಕ್ರಾಪ್ ಶಾಪಿಂಗ್ ಎಕ್ಸ್ಪೋ ಮಾ ವಿಜಯಪುರ ನಗರದಲ್ಲಿ ದೆಹಲಿ ಗುಜರಾತ್ ರಾಜಸ್ಥಾನ ಮಹಾರಾಷ್ಟ್ರ ಆಂಧ್ರ ಪ್ರದೇಶ ಜಮ್ಮು ಕಾಶ್ಮೀರ ಉತ್ತರ ಪ್ರದೇಶ ಹರಿಯಾಣ ಪಶ್ಚಿಮ ಬಂಗಾಳ ಪಂಜಾಬ್ ಬಿಹಾರ ತಮಿಳುನಾಡು ಕರ್ನಾಟಕ ಈ ಎಲ್ಲ ರಾಜ್ಯದ ಕುಶಲಕರ್ಮಿಗಳು ಸೇರಿರುವುದು ನಿಮ್ಮ ವಿಜಯಪುರ ನಗರದಲ್ಲಿ ಹರಿಯಾಣ ವಸ್ತುಗಳಾದ ಹ್ಯಾಂಡ್ಲೂಮ್ ಬೆಡ್ಶೀಟ್ ಕವರ್ ಬೆಡ್ಶೀಟ್ ಸೋಫಾ ಕವರ್ ಪಿಲ್ಲೋ ಕವರ್ ಎಕ್ಸ್ಪೋರ್ಟ್ ಬ್ಯಾಗ್ ಕುಷನ್ ಕವರ್ ನಮ್ಮಲ್ಲಿ ಎಲ್ಲ ತರಹದ ಹೊಸ ಡಿಸೈನ್ಗಳು ಲಭ್ಯವಿರುತ್ತವೆ ನೀವು ನಿಮ್ಮ ಕುಟುಂಬ ಸಮೇತ ಇಂದೇ ಭೇಟಿ ಕೊಡಿ ಕೇರಳದ ವಸ್ತುಗಳಾದ ಲಾಂಗ್ ಹೇರ್ ಆಯಿಲ್ ಬ್ಲಾಕ್ ಹೇರ್ ಆಯಿಲ್ ಕರ್ನಾಟಕದ ವಸ್ತುಗಳಾದ ಚನ್ನಪಟ್ಟಣದ ಗೊಂಬೆ ಮೈಸೂರು ಅಗರಬತ್ತಿ ಮೈಸೂರು ನಮ್ಕಿನ್ ಪದಾರ್ಥಗಳು ಚಂದನ್ ಪೌಡರ್ ತಮಿಳುನಾಡಿನ ವಸ್ತುಗಳಾದ ಡೋರ್ ಮತ್ತು ಕಿಟಕಿ ಕರ್ಟನ್ ಬೆಡ್ ಕವರ್ ಬ್ಯಾಗ್ ಕುಷನ್ ಮತ್ತು ಪಿಲ್ಲೋ ಕವರ್ಗಳು ಬಿಹಾರದ ವಸ್ತುಗಳಾದ ಮಧುಬನಿ ಪೇಟಿಂಗ್ ಬಾಗಲ್ಪುರಿ ಚಾದರ್ ಸಿಲ್ಕ್ ಡ್ರೆಸ್ ಮಟೀರಿಯಲ್ಸ್ ಪಂಜಾಬ್ ವಸ್ತುಗಳಾದ ಫುಲ್ ಕರೀಶ್ ಪಂಜಾಬಿ ಜಿಟಿಲ್ ಪಶ್ಚಿಮ ಬಂಗಾಳದ ವಸ್ತುಗಳಾದ ಶಾಂತಿನಿಕೇತನ್ ಬ್ಯಾಗ್ ಜೂಟ್ ಚಪ್ಪಲ್ ಜೂಟ್ ಬೂಟ್ ಡ್ರೆಸ್ ಮಟೀರಿಯಲ್ಸ್ ಸಿಲ್ಕ್ ಹಾಗೂ ಕಾಟನ್ ಸೀರೆಗಳು ಮತ್ತು ವರ್ಕ್ ಸಾರಿಗಳು ಅಲ್ಲದೆ ಹಲವು ಬಗೆಯ ಗೃಹ ಉಪಯೋಗಿ ವಸ್ತುಗಳು ಲಭ್ಯವಿರುತ್ತವೆ ಒಂದೇ ಸೂರಿನಡಿಯಲ್ಲಿ ಬಗೆ ಬಗೆಯ ವಸ್ತುಗಳ ಪ್ರದರ್ಶನ ಹಾಗೂ ಮಾರಾಟ ನಿಮಗಾಗಿ ಪ್ರವೇಶ ಮತ್ತು ಪಾರ್ಕಿಂಗ್ ಉಚಿತ ನಮ್ಮಲ್ಲಿ ಎಲ್ಲ ತರಹದ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ಗಳನ್ನು ಸ್ವೀಕರಿಸಲಾಗುವುದು ನೀವು ನಿಮ್ಮ ಕುಟುಂಬದೊಂದಿಗೆ ಇಂದೇ ಭೇಟಿ ನೀಡಿ ಸ್ಥಳ ನ್ಯೂ ಇಂಡಿಯನ್ ಕ್ರಾಫ್ಟ್ ಎಕ್ಸ್ಪೋರ್ಟ್ ಓಪನ್ ಗ್ರೌಂಡ್ ಬಿಎಲ್ಡಿ ಇಂಜಿನಿಯರಿಂಗ್ ಕಾಲೇಜ್ ಎದುರು ಆಶ್ರಮ ರಸ್ತೆ ವಿಜಯಪುರ ಸಮಯ ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ನಿರಂತರ ಸುದ್ದಿಗೆ ಸಬ್ಸ್ಕ್ರೈಬ್ ಮಾಡಿ FM News Kannada ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಖಚಿತಪಡಿಸಿಕೊಳ್ಳಿ ಧನ್ಯವಾದಗಳು